ಹಲೋ ಸ್ನೇಹಿತರೆ, ನಾನಿವತ್ತು ನಿಮಗೆ ಎಳೆ ಹಲಸಿನಕಾಯಿ ಇಂದ ಯಾವ ರೀತಿಯಲ್ಲಿ ಮನೆಯಲ್ಲಿ ಮಂಚೂರಿ ಮಾಡ್ಕೋಬಹುದು ಅಂತ ತೋರಿಸ್ಕೊಡೋಣ ಅಂತಿದ್ದೀನಿ, ಬನ್ನಿ ನೋಡುವ. ನಿಮಗೆಲ್ಲರಿಗೂ ಕೂಡ ಟ್ರೆಂಡಿ ಏಂಜಲ್ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಸ್ತುತಿ ಕೃಷ್ಣರಾಜ್. ನಮ್ಮ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಕೆಳಗಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನಮ್ಮ ಚಾನಲ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ಆಲ್ರೆಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿದ್ದರೆ ಪ್ಲೀಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. ನಾನಿಲ್ಲಿ ಎಳೆ ಹಲಸಿನಕಾಯಿ ಯೂಸ್ ಮಾಡೋದ್ರಿಂದ ಮಂಚೂರಿಗೆ ಅದಕ್ಕೆ ಬೇಕಾಗಿರುವಂಥ ಒಂದು ಪಾತ್ರೆಗೆ ಎಲ್ಲ ಕೂಡ ಎಣ್ಣೆಯನ್ನು ಸವರ್ಕೊಳ್ತಾ ಇದ್ದೇನೆ, ಅಂದರೆ ಬದಿಗೆ ಕೆಳಬದಿಗೆ ಎಲ್ಲ ಬದಿಗೂ ಕೂಡ ಎಣ್ಣೆಯನ್ನು ಸವರ್ಕೊಳ್ತಿದ್ದೆ. ಆಮೇಲೆ ಕೈಗೆ ಸ್ವಲ್ಪ ಎಣ್ಣೆ, ಹಾಗೆ ಚಾಕುವಿಗೆ ಕೂಡ ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡು ಇದನ್ನು ಕಟ್ ಮಾಡಿಕೊಳ್ತೇನೆ. ಅಂದರೆ ಅದರಲ್ಲಿರುವ ಮೇಣದ ಅಂಶ ಕೈಗೆ ಹಾಗೆ ಪಾತ್ರಕ್ಕೆಲ್ಲ ಆಗಬಾರ್ದು ಅಂತ ಎಣ್ಣೆ ಸವರ್ಕೊಂಡ್ರೆ ಉತ್ತಮ. ಆಮೇಲೆ ಎಳೆ ಹಲಸಿನಕಾಯಿಯನ್ನು ನಾವು ಗುಜ್ಜೆ ಅಂತ ಕರಿತೇವೆ. ಈ ಗುಜ್ಜೆಯನ್ನು ನಾನೇನಂದರೆ ಸಿಪ್ಪೆಯೆಲ್ಲ ತೆಗೆದು ನೀರಲ್ಲಿ ಹಾಕಿಟ್ಕೊಂಡಿದ್ದೇನೆ, ಅಂದರೆ ಸ್ವಲ್ಪ ಮೇಣ ಎಲ್ಲ ಹೋಗಲಿ ಅಂತ. ಈ ಥರ ಒಂದು 5 ನಿಮಿಷ ನೀರಲ್ಲಿ ಹಾಕ್ಕೊಂಡು ಆದಮೇಲೆ ಅದರ ಮೇಲಿನ ಪಾರ್ಟನ್ನು ಸ್ವಲ್ಪ ತೆಗೆದು ಆಮೇಲೆ ನಮಗೆ ಮಂಚೂರಿಗೆ ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ಕಟ್ ಮಾಡಿಕೊಡ್ತೀನಿ. ಅಂದರೆ ತೀರ ಸಣ್ಣ, ಹಾಗೆ ತೀರ ದೊಡ್ಡ ಕೂಡ ಅಲ್ಲ, ಮೀಡಿಯಮ್ ಸೈಜಲ್ಲಿ. ಅಂದರೆ ಸಾಂಬಾರೆಲ್ಲ ಮಾಡ್ತೀವಲ್ಲ ಅದೇ ಅಷ್ಟು ದೊಡ್ಡಕ್ಕೆ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಈ ಥರ ಕಟ್ ಮಾಡಿದ್ದನ್ನು ಮೊದಲೇ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ತಾ ಇದ್ದೇನೆ, ಯಾಕಂತಂದರೆ ಗುಜ್ಜೆ ಫ್ರೈ ಮಾಡಲಿಕ್ಕೆ ತುಂಬ ಹೊತ್ತು ಹಿಡಿಯುತ್ತೆ. ಅದಕ್ಕೋಸ್ಕರ ಮೊದಲೇ ಸ್ವಲ್ಪ ಬೇಯಿಸ್ಕೊಂಡ್ರೆ ಈಸಿಯಾಗಿ ಫ್ರೈ ಮಾಡ್ಕೋಬಹುದು ಅಂತ. ಈ ಥರ ನಾವು ತುಂಡು ಮಾಡಿದ ಏನು ಎಳೆ ಹಲಸಿನಕಾಯಿಯನ್ನು ಒಂದು ಪಾತ್ರಕ್ಕೆಲ್ಲ ಹಾಕಿ ಒಂದು 2 ಕಪ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಇದಕ್ಕೆ 1/4 ಚಮಚದಷ್ಟು ಅರಶಿನ ಪುಡಿ, 1 ಚಮಚದಷ್ಟು ಅಚ್ಚಕಾರದ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಇದು 1 ಚಮಚದಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಮುಚ್ಚಳ ಮುಚ್ಚಿ ಒಂದು 5 ರಿಂದ 10 ನಿಮಿಷ ಇದನ್ನು ಬೇಯಿಸ್ಕೊಳ್ತಾ ಇದ್ದೇನೆ. ಈ ಥರ ಬೇಯಿಸುವಾಗ ಒಂದ್ಸಲ ಬೇಕಾದರೆ ಮುಚ್ಚಳ ತೆಗೆದು ಒಂದ್ಸಲ ಮಿಕ್ಸ್ ಮಾಡ್ಕೋಬಹುದು, ಯಾಕಂದರೆ ನೀರೇನಾದರೂ ಬೇಕಾ ಅದೇ ಅಥವಾ ಸಾಕಾ ಅಂತ ನೋಡಿಕೊಂಡು ಆಮೇಲೆ ಒಂದು ಸ್ವಲ್ಪ ಬೇಯಿಸ್ಕೊಂಡು ಸ್ವಲ್ಪ ಮೆತ್ತಗಾಗೋ ತನಕ ಬೇಯಿಸಿದರೆ ತುಂಬಾ ಈಸಿಯಾಗಿ ಫ್ರೈ ಮಾಡ್ಕೋಬಹುದು. ಈ ಥರ ಬೇಯಿಸಿದ್ದನ್ನು ಸಪ್ರೇಟಾಗಿ ಇಟ್ಕೊಳ್ಳಿ. ಅದಕ್ಕೆ ನಾವು ಫ್ರೈ ಮಾಡಲಿಕ್ಕೆ ಅಂದರೆ ಎಳೆ ಹಲಸಿನಕಾಯಿ ಏನು ಅದನ್ನು ಫ್ರೈ ಮಾಡಲಿಕ್ಕೆ ಇದನ್ನು ಹಿಟ್ಟು ರೆಡಿ ಮಾಡ್ಕೋಬೇಕು. ಅದಕ್ಕೋಸ್ಕರ ಒಂದು ಪಾತ್ರೆಗೆ 1/4 ಕಪ್ ಆಗುವಷ್ಟು ಮೈದಾ, 1/4 ಕಪ್ ಆಗುವಷ್ಟು ಕಾರ್ನ್ಫ್ಲರ್, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಎಳೆ ಗುಜ್ಜೆ ಬೇಯಿಸುವಾಗ ಉಪ್ಪು ಹಾಕಿರೋದನ್ನು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ 1 ಚಿಟಿಕೆ ಅರಶಿನ, 1/4 ಚಮಚದಷ್ಟು ಅಚ್ಚಕಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಗಟ್ಟಿಯಾದಂತಹ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಅಂದರೆ ನಾರ್ಮಲ್ ಬಜ್ಜಿ ಏನು ಮಾಡ್ತೀವಲ್ಲ ಅದಕ್ಕಿಂತಲೂ ಸ್ವಲ್ಪ ದಪ್ಪ ಮಾಡಿಕೊಂಡ್ರೆ ಕೋಟಿಂಗ್ ಎಲ್ಲ ಚೆನ್ನಾಗಿ ಆಗಿ ಮಂಚೂರಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೀವು ದಪ್ಪನೇ ಆದ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಸ್ವಲ್ಪ ನೀರಂತ ಅನಿಸಿದರೆ ಅಂದ್ರೆ ನೀವು ಸ್ವಲ್ಪ ನೀರು ಜಾಸ್ತಿ ಹಾಕಿ ಸ್ವಲ್ಪ ಹಿಟ್ಟು ನೀರಾಯಿತು ಅಂತಂದರೆ ಸ್ವಲ್ಪ ಪುಡಿಯನ್ನು ಹಾಕಿ ನೀವು ಸೇರಿಸ್ಕೊಂಡು ದಪ್ಪ ಮಾಡ್ಕೊಳ್ಳಿ. ಆಮೇಲೆ ಏನಂತ ಹೇಳಿದರೆ ನಾವು ಬೇಯಿಸಿರುವಂತಹ ಎಳೆ ಹಲಸಿನಕಾಯಿ ಏನಿರುತ್ತೆ ಅದನ್ನೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆವಾಗ ಈ ಥರ ದಪ್ಪ ದಪ್ಪಕ್ಕೆ ಆಗೋಬೇಕಂದ್ರೆ ಚೆನ್ನಾಗಿ ಕೋಟಾಗಿ ರೆಡಿ ಆಗಬೇಕು. ಆಮೇಲೆ ಒಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಕಾಯಲಿಕ್ಕೆ ಬಿಡಿ. ಈ ಥರ ಎಣ್ಣೆ ಕಾದಿರುವಾಗ ಒಂದೊಂದೇ ನಾವು ಏನು ಮಿಕ್ಸ್ ಮಾಡಿರ್ತೇವಲ್ಲ ಅದನ್ನೆಲ್ಲ ಕೂಡ ಒಂದೊಂದನ್ನೇ ಹಾಕ್ಕೊಳ್ಳಿ. ನೀವು ಕೈಯಲ್ಲಿ ಹಾಕ್ಲಿಕ್ಕೆ ಕಷ್ಟ ಅಂತ ಅನಿಸೋದಿದ್ರೆ ಒಂದು ಚಮಚ ತಗೊಂಡು ಹಾಕ್ಕೊಳ್ಬಹುದು. ಆದರೆ ತುಂಬ ಬಿಸಿ ಇರೋದ್ರಿಂದ ಎಣ್ಣೆ ನೀವು ಕೈಯಲ್ಲಿ ಅಥವಾ ಚಮಚದಲ್ಲಿ ಅಂದರೆ ನಿಮಗೆ ಹೇಗೆ ಕನ್ವಿನಿಯಂಟು ಆ ರೀತಿ ಹಾಕ್ಕೊಂಡ್ರೆ ಆಯಿತು. ನೀವು ಎಣ್ಣೆಗೆ ಒಂದು 5-6 ಒಟೊಟ್ಟಿಗೆ ಹಾಕಿ ಆಮೇಲೆ ಅಂದರೆ ಫ್ರೈ ಮಾಡ್ಕೊಂಡಾದಮೇಲೆ ಕೂಡ ಅದನ್ನು ಜಾಯಿಂಟನ್ನು ಬಿಡಿಸ್ಕೋಬೋದು, ಅಥವಾ ಈ ಥರ ಒಂದೊಂದೇ ಹಾಕಿ ಫ್ರೈ ಮಾಡ್ಕೋಬಹುದು. ಈ ಥರ ನೀವು ಸೌಟಲ್ಲಿ ಒಂದ್ಸಲ ಮಗುಚ್ತಾ ಇರಬೇಕು. ಆವಾಗ ಎಲ್ಲ ಸೈಡ್ ಕೂಡ ಕ್ರಿಸ್ಪಿಯಾಗಿ ಹಾಗೆ ಚೆನ್ನಾಗಿ ಬೆಂದು ರೆಡಿ ಆಗುತ್ತೆ. ನೋಡಿ, ಈ ಥರ ಎಲ್ಲ ಕೂಡ ನಾನು ಉಳಿದಿರುವಂತಹ ಏನು ಮಿಕ್ಸ್ ಮಾಡಿರ್ತೇನಲ್ಲ ಅದನ್ನು ಕೂಡ ಇದೇ ಟೈಪಲ್ಲಿ ಮಾಡ್ಕೊಳ್ತಾ ಇದ್ದೇನೆ. ಈ ಥರ ಎಲ್ಲವನ್ನು ಕೂಡ ಮಾಡ್ಕೊಂಡು ಆದಮೇಲೆ ಒಂದು ಬಾಣಲಿಗೆ 1/4 ಚಮಚದಷ್ಟು ಎಣ್ಣೆ ಹಾಕಿ ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ಯಾವುದೇ ಎಣ್ಣೆ ಆದರೂ ಕೂಡ ಪರವಾಗಿಲ್ಲ, ನಾನಿಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡಿದ್ದೇನೆ. ಆಮೇಲೆ ಒಂದು ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿ ಇದಕ್ಕೆ ಸೇರಿಸ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ತಿದ್ದೇನೆ. ಆಮೇಲೆ 1 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದನ್ನು ಕೂಡ ಹಾಗೆ ಚೆನ್ನಾಗಿ ಘಮ ಬರೋ ತನಕ ಫ್ರೈ ಮಾಡಿಕೊಂಡು 1/2 ಕಪ್ ಆಗುವಷ್ಟು ದೊಡ್ಡ ಮೆಣಸು ಅಂದರೆ ಕ್ಯಾಪ್ಸಿಕಮನ್ನು ಹಾಕಿ ಇದನ್ನು ಕೂಡ 1-2 ನಿಮಿಷ ಹುರ್ಕೊಳ್ತಿದ್ದೇನೆ. ಕ್ಯಾಪ್ಸಿಕಮ್ಮು ತೀರ ಬೆಂದೋದ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ಕ್ರಂಚಿ ಕ್ರಂಚಿಯಾಗಿ ಸಿಗಬೇಕು. ಅದಕ್ಕೋಸ್ಕರ ಒಂದು 1/2 ಬೇಯಿಸ್ಕೊಳ್ತಾ ಇದ್ದೇನೆ. ಆಮೇಲೆ ಇದಕ್ಕೆ 2 ಚಮಚದಷ್ಟು ಸೋಯಾ ಸಾಸು, 4 ಚಮಚದಷ್ಟು ಟೊಮೆಟೊ ಸಾಸನ್ನು ಹಾಕ್ಕೊಳ್ತಿದ್ದೇನೆ. ನಿಮಗೆ ಖಾರ ಇಷ್ಟೊಂದು ಇತ್ತು ಅಂತಂದರೆ
ಏನು ಮೆಣಸಿನ ಸಾಸ್ ಬರುತ್ತಲ್ಲ ಅದನ್ನು ಕೂಡ ಹಾಕ್ಕೊಳ್ಬೋದು. ಹಾಗೆ ಸಾಸ್ ನಿಮಗೆ ಇಷ್ಟ ಇತ್ತು ಅಂತಂದರೆ ಅಥವಾ ಸ್ವಲ್ಪ ಗ್ರೇವಿಯಲ್ಲಿ ಮಂಚೂರಿ ಸಿಗಬೇಕು ಅಂತಂದರೆ ಸ್ವಲ್ಪ ಜಾಸ್ತಿ ಸಾಸ್ ಹಾಕ್ಕೊಂಡ್ರೂ ಕೂಡ ಆಗುತ್ತೆ. ನಿಮಗೆ ಇಷ್ಟ ಇತ್ತು ಅಂತಂದರೆ ಸ್ವಲ್ಪ ಜಾಸ್ತಿ ಕೂಡ ಸಾಸ್ ಹಾಕ್ಕೊಳ್ಳಿ. ಆಮೇಲೆ ಒಂದೆರಡು ನಿಮಿಷ ಬೇಯಿಸ್ಕೊಂಡು ಆದಮೇಲೆ ನಾವು ಏನು ರೆಡಿ ಮಾಡಿರ್ತೀವಲ್ಲ ಅಂದರೆ ಫ್ರೈ ಮಾಡಿಕೊಂಡಂತಹ ಎಳೆ ಹಲಸಿನಕಾಯಿ ಅದನ್ನೆಲ್ಲವನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿಯಾದಂತಹ ಹಾಗೆ ತುಂಬಾ ಟೇಸ್ಟಿಯಾಗಿರುವಂತಹ ಎಳೆ ಹಲಸಿನಕಾಯಿಯ ಮಂಚೂರಿ ರೆಡಿಯಾಯಿತು. ಆಮೇಲೆ ಒಂದು ಪ್ಲೇಟಿಗೆ ಹಾಕಿ ಮೇಲಿಂದ ನಿಮಗೆ ಬೇಕು ಅಂತಂದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೋದು. ನೀವು ಮಿಕ್ಸ್ ಮಾಡುವಾಗ ಕೂಡ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ಯಾವಾಗ ಬೇಕಾದರೂ ಕೂಡ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಅದರ ಫ್ಲೇವರ್ ಕೂಡ ಚೆನ್ನಾಗಿದ್ದಕ್ಕೆ ಇರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಕುಜ್ಜೆ ಮಂಚೂರಿ ಅಥವಾ ಎಳೆ ಹಲಸಿನಕಾಯಿ ಮಂಚೂರಿ ಮಾಡ್ಕೋಬಹುದು ಅಂತ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಧನ್ಯವಾದಗಳು.